ஜவான், ஜெய் ஜவான். ಭಾರತ ಮಾತೆಯನ್ನ, ಕನ್ನಡ ಭುವನೇಶ್ವರಿಯನ್ನ, ವಿಶ್ವಕ್ಕೆ ಅನ್ನ ನೀಡುವ ನನ್ನ ಪ್ರೀತಿಯ ದೇವರ ಸ್ವರೂಪದ ರೈತರನ್ನ, ಗಡಿಯಲ್ಲಿ ಕಾಯುವ ಯೋಧರನ್ನ ಮನದಲ್ಲಿ ಸ್ಮರಣೆಯನ್ನ ಮಾಡುತ್ತಾ, ದೇಶಾದ್ಯಂತ ಅಖಿಲ ಭಾರತ ಕಿಸಾನ್ ಸಂಘರ್ಷ ಸಮನ್ವಯ ಸಮಿತಿಯ ಗಡಿ ಜಿಲ್ಲೆ ಯಾದಗಿರಿಯಲ್ಲಿ ಬಂದ್ ಕರೆ ಯಶಸ್ಸು ಮಾಡಿದಂತ, ಇಲ್ಲಿವರೆಗೆ ಮಾತಾಡಿದಂತ, ಮುಂದೆ ಮಾತನಾಡ್ತಕ್ಕಂಥ ಎಲ್ಲ ನನ್ನ ಕೃಷಿಕ ರೈತ ದೇವರುಗಳಿಗೆ ಅವರ ಚರಣಗಳಿಗೆ ನಮಸ್ಕಾರಗಳನ್ನು, ಶರಣಾರ್ಥಿಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ, ಯಾವತ್ತೂ ನನ್ನ ಮಾಧ್ಯಮದ ದೈವವೇ, ಪೊಲೀಸ್ ಅಧಿಕಾರಿಗಳೇ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಂದ್ ಕರೆಗೆ ಸಹಕರಿಸಿದಂಥ ಎಲ್ಲ ನನ್ನ ಕನ್ನಡದ ದೈವಕ್ಕೆ, ಪ್ರತಿಭಟನೆಯಲ್ಲಿ ಸಂಘ ಸಂಸ್ಥೆಗಳ ಮುಖಂಡರಿಗೆ, ರಾಜಕೀಯ ಮುಖಂಡರಿಗೆ, ಯಾವತ್ತೂ ನಿಮ್ಮ ಸೇವಕನ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಈ ವಿಶ್ವದಲ್ಲಿ ಮೋಸ ಮಾಡಲಾರ್ದನೆ ದಿನನಿತ್ಯ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ರೆ ಅವ ನಮ್ಮ ಅನ್ನ ನೀಡ್ತಕ್ಕಂಥ ರೈತ ಅಂತಕ್ಕಂಥ ಮಾತು ಸಂದರ್ಭದಲ್ಲಿ ಬಾಳಿರ್ಬೇಕಾಗಿಲ್ಲ. ಮುಂಜಾನೆ ತಕ್ಷಣ ಹೋರಾಟಗಾರ ಹಿಡ್ಕೊಂಡು, ರಾಜಕಾರಣದ ಹಿಡ್ಕೊಂಡು, ಆರ್ಥಿಕತೆಯನ್ನು ಸೇವೆ ಮಾಡ್ತಕ್ಕಂಥರೆಲ್ಲ ನಾವೆಲ್ಲ ಮೋಸ ಮಾಡೋರೇ. ಒಂದು ಪೈಸ ಆದ್ರೆ ಮೋಸ ಮಾಡ್ತೀವಿ, 10 ಮಾಡ್ತೀವಿ, ಸಮಯ ಸಿಕ್ತಂದ್ರೆ 100% ಮೋಸ ಮಾಡೋರು ನಾವೆಲ್ಲರೂ. ಮೋಸ ಮಾಡಲಾರ್ದೇನೆ ದಿನನಿತ್ಯ ಸ್ವಾಭಿಮಾನದ ಜೀವ ಯಾರಾದ್ರೂ ಮಾಡ್ತಾ ಇದ್ರೆ ಅದು ಅನ್ನ ನೀಡ್ತಕ್ಕಂಥ ರೈತ. ಇವತ್ತು ರೈತ ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದಾನಲ್ಲ, ಅದು ಬಹಳ ಮನಸ್ಸು ನೋವಾಗ್ತಾ ಇದೆ. ನನಗೆ ನಿನ್ನೆ ಹೆಸರೇಳದ ವ್ಯಕ್ತಿಗಳು ಫೋನ್ ಮಾಡಿದ್ರು, ಏನೋಣ ನಾಳೆ ಯಾದಗಿರಿ ಬಂದಾಗ ನೀವು ಬೆಂಬಲ ಕೊಟ್ಟಿರಿ ಹೆಂಗ, ಯಾರನ್ನು ನಿಮ್ಗೆ ಫೋನ್ ಮಾಡ್ಯಾರ ಅಂತ ಕೇಳಿದ್ರು. ಇವತ್ತು ನಾನು ಪಕ್ಷಾತೀತವಾಗಿ ಹೇಳ್ತೀನಿ, ರೈತರ ಹೋರಾಟದ ವಿಷಯದಲ್ಲಿ ಯಾರು ಫೋನ್ ಮಾಡಬೇಕಾಗಿಲ್ಲ, ಯಾರು ಬಂದ ಕರೆಯಲ್ಲಿ ಭಾಗವಹಿಸ್ರಿ ಅಂತ ಹೇಳಬೇಕಾಗಿಲ್ಲ. ನಾವು ಯಾರು ದಿನನಿತ್ಯ ಅನ್ನ ತಿಂತೀವಿ ಈ ಹೋರಾಟದಲ್ಲಿ ಭಾಗವಹಿಸ್ಬೇಕಷ್ಟೇ, ಇದು ಬಿಟ್ಟು ಬೇರೆ ಅರ್ಥನೇ ಇಲ್ಲ. ರೈತ ಬೆಳೆದ್ರೇನೇ ಅಲ್ಲ, ಬಹುಶಃ ರೈತ ಬೆಳೆಯಾರ್ದನ್ನು ನಮ್ಮ ಮ್ಯಾಲ ಏನಾದ್ರೂ ಸೇಡ ತೀರಿಸ್ಕೊಳ್ಳಕ್ ಹೋದ್ರೆ ಮಣ್ಣು ಕಲ್ಲು ನೈಸರ್ಗಿಕವಾಗಿ ಬಂದಿರತಕ್ಕಂಥ ನೀರು ಬಿಟ್ಟು ನಮಗೆ ಏನು ಯಾವ ಪದಾರ್ಥಗಳನ್ನು ಕೂಡ ಈ ವಿಶ್ವದಲ್ಲಿ ಸಿಗುದಿಲ್ಲ. ಇದು ಸತ್ಯ ಮಾತು, ಅದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು MLC ಇರ್ಬೋದು, MP ಇರ್ಬೋದು, MLA ಇರ್ಬೋದು, ಯಾವುದೇ ಇಲಾಖೆ ಸಚಿವರು ಇರ್ಬೋದು, ದಯವಿಟ್ಟು ನಮ್ಮ ರೈತರ ಹೋರಾಟವನ್ನು ನೀವು ಗಮನಿಸಿರಿ. ನಮ್ಮ ರೈತ ಏನಾದ್ರೂ ನಿಮಗೆ ನಿಲ್ಸ್ಕೊಂಡ್ರಿ, ನೀವು ಕಟ್ಟಿ ಸತಿಗೆ ಇರಲ್ಲ, ಭಕ್ತನೇ ಇರಬೇಕಾಗ್ತದೆ ವಿಧಾನಸೌಧ ಅಲ್ಲಿ ದೇಲಿಯಲ್ಲಿ. ನೆನಪಿಟ್ಕೋಬೇಕು, ಇದು ರೈತ ಬೆಳೆದಿದ್ದೆ, ಇದನ್ನು ಬಟ್ಟಿ ಉಡೋದು ಏನೇ ಅನ್ನ ತಿನ್ಬೇಕಾದ್ರೆ ರೈತಂದೇ. ಅದಕ್ಕಾಗಿ ರೈತರನ್ನ ತಾಳ್ಮೆಯನ್ನ ತಾವು ದಯವಿಟ್ಟು ಪರೀಕ್ಷೆ ಮಾಡಬಹುದು. ಇವತ್ತೇನು 15 ದಿನದಿಂದ ದೇಲಿಯಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಎಲ್ಲ ಕನ್ನಡ ಪರ ಸಂಘಟನೆಗಳ ಪರವಾಗಿ ಕರ್ನಾಟಕ ರಕ್ಷಣಾ ಬೋಧಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ನಾವು ನೀಡ್ತೀವಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಬಹಳ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೆ. ನಾನು ಬಂದ ಕರೆ ಇಲ್ಲಿ ಯಾರು ಕೊಡಬೇಕಾಗಿಲ್ಲ, ಇದು ನಾವು ಸ್ವತಃ ಸ್ವಇಚ್ಛೆಯಿಂದ ಬಂದ ಕರೆ ಕೊಡಬೇಕಾಗಿದೆ. ಇದು ನಮ್ಮ ಹೋರಾಟ, ರೈತರ ಹೋರಾಟ, ಅನ್ನದ ಹೋರಾಟ, ನೀರಿನ ಹೋರಾಟ, ಗಾಳಿಯ ಹೋರಾಟ, ಸ್ವತಂತ್ರದ ಹೋರಾಟ. ಇದು ರೈತರ ಹೋರಾಟ ಅಂದ್ರೆ ಹುಡುಗಾಟಿಗೆ ಬೇಡ. ಅದು ಹೋರಾಟದಲ್ಲಿ ರೈತರ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ್ರಿ. ರೈತ ಉಸಿರಂದ್ರೆ ಯಾರು ಉಳಿಯೋದಿಲ್ಲ, ಇಲ್ಲಿ ಸರ್ವನಾಶ ಆಗೋದು. ಇದು ಸತ್ಯ. ಸೂರ್ಯ ಚಂದ್ರ ಎಷ್ಟು ಸತ್ಯ ಅಷ್ಟೇ ಸತ್ಯ. ಅದಕ್ಕಾಗಿ ಇವತ್ತು ನನ್ನ ಎಲ್ಲ ಮಲ್ಲಿಕಾರ್ಜುನಣ್ಣ, ಚನ್ನಪ್ಪಣ್ಣವರು ಮತ್ತು ನಮ್ಮ ನಾಗರತ್ನಕ್ಕವರು, ಸಾಗರ್ಜಿಯವರು, ಮಲ್ಲಯ್ಯವರು, ಅನೇಕ ಇವತ್ತು ಎಲ್ಲ ಅನೇಕ ಸೋದರ ಸೋದರರಿದ್ದೀರಿ. ಯಾವುದೇ ರೈತರ ಹೋರಾಟ ಇರಲಿ, ನೀವು ಎದಿಗುಂದೋಗಬೇಡ. ಜೈಲು ಬರೋ ಚಳವಳಿ ಆದರೂ ನಾವು ಮೊದಲಿರ್ತೀವಿ, ಯಾಕಂದ್ರೆ ನೀವಿದ್ರೆ ಎಲ್ಲ ನಿಮ್ಮ ಕಷ್ಟ ಯಾವತ್ತೂ ನಾವು ನಿಮ್ ಜೊತೆಗಿರ್ತೀವಿ. ಪ್ರತಿಯೊಂದು ರೈತರ ಹೋರಾಟ ಯಾವುದೇ ಇರಲಿ, ಬೆಂಬಲ ಕೇಳದೇ ಬೇಕಾಗಿಲ್ಲ. ಮೊದಲ ಬೆಂಬಲ ಕರ್ನಾಟಕ ರಕ್ಷಣಾ ಬೋಧಕ್ಕೆ, ನಮ್ಮ ಸೇವರ ಕನ್ನಡಿಗರ ಸೇವೆಗಳು ಯಾವಾಗಲೂ ಬೆಂಬಲವಾಗಿ ಇರ್ತದೆ ಅಂತಕ್ಕಂಥ ಮಾತು ಇಲ್ಲಿ ಹೇಳಿ. ಮುಂದೆ ವಿಧಾನಸೌಧ ಚಲೋ ಇರುವ ಇರಬಹುದು ಮತ್ತು ದೆಹಲಿ ಚಲೋ ಇರಬಹುದು, ಯಾವುದೇ ಸಂದರ್ಭದಲ್ಲಿ ತನು ಮನ ಧನ ಮೂರೇ ಇರಲಿ. ಯಾಕಂದ್ರೆ ಇಲ್ಲಿ ಬಂದು ಹೋರಾಟ ಮಾಡಿ ಹೋಗೋದಲ್ಲ, ಹಣಕಾಸಿನ ಒಂದು ಸ್ಥಿತಿಗತಿ ಇರಬಹುದು, ಮಾನಸಿಕವಾಗಿ ಗಟ್ಟಿತನ ಇರಬಹುದು, ಯಾವುದೇ ಇದ್ರೂ ಕೂಡ
ನಾವು ನಿಮ್ಮ ಜೊತೆಗೆ ಇರ್ತೀವಿ. ಇಲ್ಲಿ ಏನು ಆರು ವಿಷಯಗಳು ವಂದನೆಯನ್ನು ಮಾಡಿದರೆ ಸಂಪೂರ್ಣವಾಗಿರತಕ್ಕಂತ ಬೆಂಬಲವನ್ನು ಕೂಡ ಈ ಸಂದರ್ಭದಲ್ಲಿ ನನ್ನ ನುಡಿ ಸೇವೆಯನ್ನ ಎಲ್ಲ ನನ್ನ ರೈತ ದೇವರುಗಳಿಗೆ ಅರ್ಪಿಸಿ ಬಂದು ಯಶಸ್ವಿಯಾಯ್ತು. ಬಹಳ ಖುಷಿಯಾಯ್ತು. ಯಾಕಂದ್ರೆ ಒಂದೊಂದು ದಿನ ರ್ಯಾಲಿ ಮಾಡಿ ಲಭ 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 ಹೋಯ್ಕೊಂಡ್ರೆ ಯಾರು ಮುಚ್ಚಲ್ಲ. ನನಗೆ ಅನುಭವ ಆಗ 30 ವರ್ಷ ನಮ್ಮ ಹೋರಾಟದಾಗ ಏನ್ರಿ ಮಲ್ಲಿಕಾರ್ಜುನಣ್ಣ ಚನ್ನಪ್ಪಣ್ಣ, ಆದ್ರೆ ಸ್ವಾಭಿಮಾನದಿಂದ ಇವತ್ತು ನಮ್ಮ ಹೋರಾಟ ಅಂತ ಇಲ್ಲಿ ಮುಚ್ಚಿದ್ರಲ್ಲ, ನಿಮ್ಮೆಲ್ಲರಿಗೂ ನಮ್ಮ ಅನಂತ ಶರಣು ಶರಣಾರ್ಥಿಗಳು. ಬಂದಾಗ ಮಾತ್ರ ನಮ್ಮ ರೈತ ಚಳವಳಿ ಆವಾಗ ಯಶಸ್ವಿ ಆಗ್ತದ. ಇದು ನಮ್ಮಲ್ಲಿ ಎಲ್ಲ ಮುಂದೆ ಬರ್ಬೇಕು. ನಾ ಹೇಳ್ತೀನಲ್ಲ, ಯಾರು ಅನ್ನ ತಿಂತೀರಿ ಅವ್ರು ಇದಕ್ಕೆ ಬೆಂಬಲ ಕೊಡ್ಬೇಕು. ನಿಮ್ಗೆ ಎಂಡಿ ಬರ್ಬೇಕಾದ್ರೆ ಮತ್ತೆ ರೈತರ ಬೇಕು, ಎಂಡಿ ಎಲ್ಲಿಂದ ಬರ್ತದೆ ಅನ್ನ ಇಲ್ಲಂದ್ರ? ನಿಮ್ ತಲೆ ತಿಳ್ಕೋಬೇಕು. ಅದಕ್ಕಾಗಿ ರೈತರ ಹೋರಾಟದಲ್ಲಿ ಹುಡುಗಾಟಿಕೆ ಬೇಡ. ಪ್ರತಿಯೊಬ್ರು ನಾವು ನಿಂದಿರ್ಬೇಕು. ಬಹಳ ಖುಷಿ ಆಯ್ತು ಇವತ್ತು ನಮ್ಮ ಅನೇಕ ಯುವಕರು ಎಲ್ರು ಬಂದು ಸೇರಿದ್ರು. ಇದು ಹೋರಾಟ, ಬರೀ ಮನೆ ಕುಂತ್ಕೇಶಿ ಏಸಿರೋದನ್ನ ಕುಂತ್ರ ಅಲ್ಲ ಕೆಲಸ ಅಲ್ಲ. ಅದಕ್ಕಾಗಿ ಮುಂದಿನ ದಿನ ಯಾವುದೇ ಹೋರಾಟ ಇರಲಿ, ನಿಮ್ಮ ಜೊತೆಗೆ ನಾವು ಇರ್ತೀವಂತಕ್ಕಂಥ ಎಲ್ಲ ನನ್ನ ದೇವರುಗಳಿಗೆ ಯಾಕಂದ್ರೆ ಸ್ವಯಂ ಪ್ರೇರಿತವಾಗಿ ಬಂದನ್ನು ನೀಡಿದ್ರು. ಅದು ಬಹಳ ಖುಷಿ ಆಯ್ತು. ನಾನು ಹೇಳಿದ್ನಲ್ಲ ನಮ್ಮ ಸೋದರ ಅದೇ ಹೇಳಿದ್ರು, ನಾವು ರ್ಯಾಲಿ ಮೊದಲೇ ದಿನ ರ್ಯಾಲಿ ಮಾಡ್ತೀವಿ, ಮುಚ್ಚಬೇಕು ಮುಚ್ಚಬೇಕು ಅಂತ ಲಾಬ್ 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 ಹೋಗ್ಕೊಂಡು ಹೋಗ್ಬೇಕು ಎಲ್ಲ ಅಲ್ಲ. ಆದ್ರೂ ಅಕ್ಕ ನಾವು ಇದನ್ನ ಬಹಳ ಅವರಿಗೆ ಅಭಿನಂದಿಸ್ಬೇಕು. ನಾವು ಇವತ್ತಿನ ದಿನ ವಾಹನಗಳು ಕುಂತು ಸತ್ತಿಗೆ ಮೈಮಾ ಹೊಡ್ಕೊಂಡು ಹೋಗ್ತಾರ, ಅಂತ ಒಂದು ವ್ಯವಸ್ಥೆ ಇದೆ. ಅದಕ್ಕಾಗಿ ಇವತ್ತಷ್ಟಾದ್ರೂ ಕೂಡ ಏನಿದೆ, ಬಹಳ ಸ್ವಯಂ ಪ್ರೇರಿತವಾಗಿ ತಾವೇನು ಬಂದು ಮುಚ್ಚಿದಿರಿ. ನಿಮ್ಮೆಲ್ಲರಿಗೂ ಅನಂತ ಶರಣಾರ್ಥಿಗಳು. ಮುಂದೆ ಯಾವುದೇ ನಮ್ಮ ರೈತ ದೇವರುಗಳು ಹೋರಾಟ ನಿರ್ಣಯ ತಗೊಂಡ್ರೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ ಅಂತ ಹೇಳಿ ನನ್ನ ನುಡಿ ಸೇವೆಯನ್ನ ನಿಮಗೆಲ್ಲ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.